ನರಕಾಯ ವಾಸುದೇವ ದೇವದೇ ನರಕಾಯ ವಾಸುದೇವ ಪೊರೆಯನೇ ನೆಮ್ಮ ಕೃಷ್ಣ ಭವಬಂಧನ ವಾರಿಸಿ ತವ ಚರಣ ಕಮಲದಲ್ಲಿ ಭವಬಂಧನ ವಾರಿಸಿ ತವ ಚರಣ ಕಮಲದಲ್ಲಿ ಸನ್ಮಂಗಳವನಿಕೆ ಚಿನ್ನಯ ರೂಪಿಣಿ ಸನ್ಮಂಗಳವನಿಕೆ ಚಿನ್ಮಯ ರೂಪಿಣಿ ದೇವದಿ ನರಕಾಯ ಹತ್ತು ದಿನದ ಘೋರ ಯುದ್ಧದ ತರವಾಯು ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಎಂದು ಬೋಂದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಲು ಯಾರಿಗೂ ಸಾಧ್ಯವಿಲ್ಲ. ನಾನು ನಿನ್ನೆಯ ದಿವಸ ಜಯಿಸಿ ನಿರಾಶಾಗಿ ಹಿಂದಿರುಗಿದನು ಅಗ್ರಜ. ಇದಕ್ಕೆ ಒಂದು ಉಪಾಯವನ್ನು ಯೋಚಿಸಲೇಬೇಕು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ತಿಳಿದನು. ಅರ್ಜುನ ಕೃಷ್ಣಾರ್ಜುನರ ಮತ್ತೊಂದು ಪಾರ್ಶ್ವದಲ್ಲಿ ಸಂಕ್ಷಿಪ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಇದರ ಉಪಾಯವೇನು? ಇದಕ್ಕೊಂದು ಉಪಾಯವನ್ನು ಯೋಚಿಸಲೇಬೇಕು. ಇಲ್ಲ ಪರಾಜಯವು ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈಗದೇ ಇರುವಾಗ, ನನ್ನ ಪೂಜ್ಯ ತಂದೆ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ವಿಜಯವೇ. ಈಗ ನಮಗೆ ಒದಗಿರುವಂತಹ ಆಪತ್ತೇನು ದೊಡ್ಡಪ್ಪ? ಈಗಿದ ಬಾಪು ಅಭಿಮನ್ಯು ದೊಡ್ಡಪ್ಪ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಿನಗಿಲ್ಲ. ವ್ಯೂಹದಿಂದ ರಕ್ಷಿತವಾದ ಕೌರವರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವನ್ನು ಹತ ಮಾಡುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಏಕೆ ಜ್ಯೇಷ್ಠ ಪಿತಾ? ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡನೆ ಅಭಯ. ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡನೆ ಅಭಯ. ವೀರ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯಾಶನಗಳನ್ನಲ್ಲೋ ವೀರ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯಾಶನಗಳನ್ನೆಲ್ಲ ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡವೆ. ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡವೆ. ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡನೆ ಅಭಯ. ಕಾಲಿಂದಲೈದ ದುರುಳನನೆಲ್ಲ ಕಾಲ ವಿಕ್ರಮನದ ರಣದಿನ. ಕಾಲಿಂದಲೈದ ದುರುಳನನೆಲ್ಲ ಕಾಲ ವಿಕ್ರಮನದ ರಣದಿನ. ಲೀಲೆಯಿಂದಲೇ ಗರ್ವ ಮುರಿದು ಮೇಲೆಂದೆನಿಸಿ ಬರುವೆನ ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡನೆ ಅಭಯ. ವೀರ ದ್ರೋಣನ ವ್ಯೂಹ ಭೇದಿಸಿ ಕಳೆದು ವೈರಿಯ ಶಿರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿರುವೆ. ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡನೆ ಅಭಯ. ಬಿಡ ಚಿಂತೆಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಏಕೆ ಜ್ಯೇಷ್ಠ? ಆ ಯುವವನ್ನು ನಾನು ಭೇದಿಸುವೆನು. ಅದರ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಅಭಿಮನ್ಯು, ದೊಡ್ಡಪ್ಪ, ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ದುಸಾಧ್ಯವಾದ ಕೆಲಸಕ್ಕಾಗಿ. ಅಪ್ಪ,
ನಾನು ಚಿಕ್ಕವನೆಂದು ನೀವು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣು ಮುಂದಿರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜ ಚಿರಪ್ರಕಾಶದಿಂದ ಅದು ಜ್ವಾಲಾಮಾನ್ಯವಾಗಿ ಬೆಳಗುತ್ತಿದೆ. ಸಾಹಸ ಪ್ರಭಾ ಫಲಕದಿಂದ ಪ್ರತಿಬಿಂಬವಾಗಿ ವಿಜೃಂಭಿಸುತ್ತಿದೆ. ಅದು ಈಗ ತನ್ನ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಮಾಡಿಕೊಡು. ನನ್ನನ್ನು ಮಗನಾಗಿ ಪಡೆದ ವೀರ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಮಾತೆಯಾದ ಸುಭದ್ರೆಯು ಆನಂದಾಶ್ಮಗಳನ್ನು ಸುರಿಸಲಿ. ಯೋಗ್ಯಾರಸ್ಯವು ದೊರೆತಾಗ ಧೈರ್ಯದಿಂದ ಹೋರಾಡಿ ಜಯಶಾಲಿಯಾಗುವುದು ಕ್ಷತ್ರಿಯನ ನಿಯಮ. ಮರಣಕ್ಕಂಜಿ ಸಂಹಾರಕ್ಕೆ ಹಿಡಿದ ಈ ಕಡಕದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸಿಕೊಂಡು ಕೂರುವುದಕ್ಕಲ್ಲ. ದೊಡ್ಡಪ್ಪ, ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಅರಿತಿರುವನು. ಈಗ ಅದರ ಉಪಯೋಗಕ್ಕೆ ಅವಕಾಶ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡದಂದೆ ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಪಾಪು ಅಭಿಮನ್ಯು, ಪಾಪು ನಮ್ಮ ವಂಶದ ಗೌರವ ಸ್ವಲ್ಪ ನೀನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಗ್ನಿಯ ಮೇಲೆ ಜಲಚ್ಛೇದನವಾಗಿರಲಿ. ಅವನು ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿನ ಸಹಾಯಕ್ಕಾಗಿ ನಿಲ್ಲುವನು. ಅಭಿಮನ್ಯುವಿನ ಚಕ್ರವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಭಿನ್ನ ಭಿನ್ನವಾಗಿ ಮಾಡಿಬಿಡುವು. ಈ ಒದಗಿ ಬಂದಿರುವ ಸಹಾಯವನ್ನು ನಿರಾಕರಿಸಬೇಡ ಅಗ್ರಜ. ಭೀಮ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ರಣರಂಗದಲ್ಲಿ ಒಂದು ಕ್ಷಣವೂ ನೀನು ಅವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ಮನಸಾರ ಅರೆಸುವೆನಾ ಕುಮಾರ, ಮನಸಾರ ಅರೆಸುವೆನಾ ಕುಮಾರ, ತೀರ ಕುಮಾರ, ತೀರ ಕುಮಾರ. ಅನುದಿನ ನಿನ್ನ ಕಾಯುವನು ಶ್ರೀಹರಿ, ಅನುದಿನ ನಿನ್ನ ಕಾಯುವನು ಶ್ರೀಹರಿ. ಗಣಕೀರ್ತಿಯ ಪಡೆನಿ ಕುಮಾರ, ಗಣಕೀರ್ತಿಯ ಪಡೆನಿ ಕುಮಾರ. ಮನಸಾರ ಅರೆಸುವೆನಾ ಕುಮಾರ, ವೀರ ಕುಮಾರ, ವೀರ ಕುಮಾರ. ದ್ರೋಣನ ವ್ಯೂಹವು ಪುಷ್ಪವು ಆಗಲಿ. ದ್ರೋಣನ ವ್ಯೂಹವು ಪುಷ್ಪವು ಆಗಲಿ. ರಣರಂಗದಲ್ಲಿ ಕೀರ್ತಿಯ ಪಡೆಲಿ. ರಣರಂಗದಲ್ಲಿ ಕೀರ್ತಿಯ ಪಡೆಲಿ. ಮನಸಾರ ಅರೆಸುವೆನಾ ಕುಮಾರ, ವೀರ ಕುಮಾರ, ವೀರ ಕುಮಾರ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವೆಲ್ಲುವುದು ದೊಡ್ಡಪ್ಪ. ದೊಡ್ಡಪ್ಪ ಕುಮಾರ, ವೀರ ಧನಂಜಯನ ತಂದೆ ಭಯವೇನೆಂಬುದು ನಾನರಿಯೇ. ದೊಡ್ಡಪ್ಪ ಕುಮಾರ, ವೀರ ಧನಂಜಯನ ತಂದೆ ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ. ರುದ್ರ ಮೆಚ್ಚಿಸಿ ಪಾಶುಪತಾಸ್ತ್ರ ಪಡೆದ ವೀರ ಮಗನೇನು. ರುದ್ರನು ಮೆಚ್ಚಿಸಿ ಪಾಶುಪತಾಸ್ತ್ರ ಪಡೆದ ವೀರ ಮಗನೇನು. ನಿನ್ನ ಶೌರ್ಯತೆ ಉಳ್ಳಲಿ ರಣಭೂಮಿ, ನಿನ್ನೆಯ ಶೌರ್ಯತೆ ಮಳಗಲಿ ರಣಭೂಮಿ. ಊಸುರಗಳಲ್ಲಿ ಸುರಗಣವು ವೈರಿಗಳೇ
ನಲಿರುವುದೆನ್ನಪ್ಪ ವಿಧೇಯದಲ್ಲಿ ಓಂಕಾರವೋ ವೈರಿಗಳ ಜಯಲಿ ನಡುಗುವುದೆನ್ನಪ್ಪ ವಿಧೇಯದಲ್ಲಿ ಓಂಕಾರವೋ ವಿಧೇಯದಲ್ಲಿ ಓಂಕಾರವೋ ವಿಧೇಯದಲ್ಲಿ ಓಂಕಾರವೋ ಬಾಬಾರೆ ಬಾಮಿನಿ ನೀ ತೋರೆ ಮಗವ ಬಾಬಾರೆ ಬಾಮಿನಿ ನೀ ತೋರೆ ಮಗವ ಎಲ್ಲಿರುವೆ ನೀವೋ ಚೆಲುವೆ ಎಲ್ಲಿರುವೆ ನೀವೋ ಚೆಲುವೆ ಎಲ್ಲಿರುವೆ ನೀವೋ ಚೆಲುವೆ ಪ್ರಾಣೇಶ್ವರ ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು. ಉತ್ತರ ಪ್ರಾಣೇಶ್ವರ, ದೇವರ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅವನಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು? ಇದೇನು ಸ್ವಾಮಿ, ನನ್ನ ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ನೋಡಿದರೆ? ನಿನ್ನ ಹೃದಯದ ಪ್ರೇಮ. ಉತ್ತರ ಆಹಾ, ಅದು ಮೊದಲಿಂದಲೂ ನಿಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ. ಪ್ರಾಣೇಶ್ವರ, ನೀನೇ ನನ್ನನ್ನು ಬಯಸಿದೆಯಾ, ನೀನೇ ನನ್ನನ್ನು ನೆನೆಸಿದೆಯಾ, ನೀನೇ ನನ್ನ ಮನದೊಳು ಬಂದು ಹೃದಯವ ತಳಮಳಗೊಳಿಸಿದೆಯಾ, ನೀನೇ ಮಲ್ಲಿಗೆ ಹೂವನ ನೀಯಾಗಿ ಆ ಹೂವಿನ
ಬಯಸಿ ಮಲ್ಲಿಗೆ ಹೂವನ್ನ ನೀಯಾಸಿ ಆ ಹೂವಿನ ಪರಿಮಳನ ಬಯಸಿ ಕನಸಲು ಮನಸಲು ನಿನ್ನಲೆ ನೆನೆಸಿ ಕನಸಲು ಮನಸಲು ನಿನ್ನಲೆ ನೆನೆಸಿ ತಿಳಿದೋ ತಿಳಿದೋ ಅಯ್ಯೋ ಮಯಗಳು ತಿಳಿದೋ ತಿಳಿದೋ ಅಯ್ಯೋ ಮಯಗಳು ನೀನೇ ನನ್ನನ್ನು ಬಯಸಿದೆಯಾ ನೀನೇ ನನ್ನನ್ನು ನೆನೆಸಿದೆಯಾ ನೀನೇ ನನ್ನ ಮನದಳು ಬಂದು ಹೃದಯವ ತಳಮಳಗೊಳಿಸಿದೆಯಾ ನೀನೇನಾ ಕನಸಲು ಮನಸಲು ನಿನ್ನ ನೆನೆಸಿ ಕನಸಲು ಮನಸಲು ನಿನ್ನ ನೆನೆಸಿ ತಿಳಿದೋ ತಿಳಿದೋ ಅಯ್ಯೋ ಮಯಗಳು ತಿಳಿದೋ ತಿಳಿದೋ ಅಯ್ಯೋ ಮಯಗಳು ನೀನೇ ನನ್ನನ್ನು ಬಯಸಿದೆಯಾ ನೀನೇ ನನ್ನನ್ನು ನೆನೆಸಿದೆಯಾ ನೀನೇ ನನ್ನ ಮನದಳು ಬಂದು ಹೃದಯವ ತಳಮಳಗೊಳಿಸಿದೆಯಾ ನೀನೇನಾ ಪ್ರೇಯಸಿ ಪ್ರಾಣೇಶ್ವರ, ನಾನದನ್ನು ಮೊದಲೇ ಬಲೆ. ಆಹಾ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಹೌದಾ ಸ್ವಾಮಿ? ಅಲ್ಲಿ ನೋಡು, ಎಲ್ಲಿ? ವಸಂತದ ಹೂಗಳು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಡೆಸುವು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಿರಣಗಳಿಂದ ಜಗತ್ತನ್ನು ಬೆಳಗುವನು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಿರಣಗಳಿಂದ ಬೆಳಗುವನು. ಈ ಪ್ರೇಮದ ವಿಚಾರವು ಹಾಗೆ ಪ್ರೇಯಸಿ. ಹೇಗೆ ಪ್ರಿಯತಮ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನ ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳ ಪ್ರೇಮ ಸಜೀವ. ಹೃದಯೇಶ್ವರಿ, ಹೃದಯೇಶ್ವರ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಗದ್ದರಿತರಾಗಿದ್ದೆವು. ಹೌದು ಸ್ವಾಮಿ. ಈ ದಿನ ಪುನಃ ಸಮ್ಮಿಳಿತರಾಗಿದ್ದೆವು. ಇಂಥದ ಸಂತೋಷದ ಸಮಯದಲ್ಲಿ ಸದಾ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳನ್ನು ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತನು. ನೀನು ಹೇಳಿದಂತೆ ನಡೆಯೋಣ. ಪ್ರಾಣೇಶ್ವರ, ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದೇವಾ? ಮನಸೋ ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಜಾಣ ಕಾದಿರುವೆ. ಬೇಡ ಮಂದಿವಿರ ಸ್ವಭಾವ, ಮೆಲ್ಲ ನಿನಗಾಗಿ ಕಾದಿ ಹರಿವ.
ಅಥವಾ ಶಿವಪ್ರಿಯೆ? ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ ನಾನೇನನು ಹೇಳಲಿ ನಲ್ಲ ತಿಳಿಸೆಯ ನಾನಿನ್ನ ಬಿಡೆನು ಎಂದಿಗೂ ಜೀವನಿಂದೆ ಎಂದಿಗೂ ಮನಸ್ಸೋತನು ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಜಾಣ ಉತ್ತರ. ಪ್ರಾಣೇಶ್ವರ ದೇವರು ಪ್ರಸನ್ನನಾಗಿ ನನಗೆ ನನ್ನ ಪಾರ್ಶ್ವದಲ್ಲಿ ನಿನಗೆ ಸ್ಥಾನವನ್ನು ಕೊಟ್ಟಿರೋನು. ಬಾ, ಅಲಂಕರಿಸು. ಸ್ವಾಮಿ, ಏಕೆ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಉತ್ತರ. ಪ್ರಾಣೇಶ್ವರ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಆಹಾ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಹೊರಟಿರುವನು. ನನ್ನನ್ನು ತಡೆಯಬೇಡ, ಪ್ರಯಸಿ ನಗುಮುಖದಿಂದ ಕಳಿಸಿಕೊಡು. ನಿಲ್ಲು ನಿಲ್ಲು. ಉತ್ತರ. ನಿಲ್ಲನೆ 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 ನೀಲವೇಣೆ ನಿಲ್ಲನೆ ನಿಲ್ಲನೆ ನೀಲವೇಣೆ ಕಣ್ಗಳನ್ನ ಕಾಂತಿಯಲ್ಲಿ ಓಂಗನಸ ಕಾಣುವ ರಾಣಿ. ನಿಲ್ಲನೆ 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 ನೀಲವೇಣೆ ಕಣ್ಗಳಿನ ಕಾಂತಿಯಲ್ಲಿ ಓಂಗನಸ ಕಾಣುವ ರಾಣಿ. ಕಡೆಗಣ್ಣಿನ ಕುಡಿ ನೋಟದಿ ವಯ್ಯಾರತಿ ನಾಚಿತ ಕಡೆಗಣ್ಣಿನ ಕುಡಿ ನೋಟದಿ ವಯ್ಯಾರತಿ ನಾಚಿತ ಕುಣಿದು ಬಾ ನಲಿದು ಬಾ ಕುಣಿದು ಬಾ ನಲಿದು ಬಾ ನಾಟ್ಯ ರಾಣಿ. ಕುಣಿದು ಬಾ ನಲಿದು ಬಾ ನಾಟ್ಯ ರಾಣಿ ಕಂಗಳಿನ ಕಾಂತಿಯಲ್ಲಿ ಒಂಗನಸ ಕಾಣುವ ರಾಣಿ. ನಿಲ್ಲನೆ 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 ನೀಲವೇಣೆ ಕಂಗಳಿನ ಕಾಂತಿಯಲ್ಲಿ ಒಂಗನಸ ಕಾಣುವ ರಾಣಿ. ತೊಂದರೆ ನಿನ್ನಂದ ನೋಡಿ ಚಂದಿರನು ನಾಚುತ್ತ ಸುಂದರಿ ನಿನ್ನಂದ ನೋಡಿ ಚಂದಿರನು ನಾಚುತ್ತ ಮೌನ ತಾಳಿ ಮನದಲ್ಲಿ ಮೋಡದಿ ಮರೆಯಾಗುತ್ತ ಮೌನ ತಾಳಿ ಮನದಲ್ಲಿ ಮೋಡದಿ ಮರೆಯಾಗುತ್ತ ಕಂಗಳಿನ ಕಾಂತಿಯಲ್ಲಿ ಒಂದನಸ ಕಾಣುವ ರಾಣಿ. ನಿಲ್ಲನೆ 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 ನೀಲವೇಣಿ ಕಣ್ಗಳಿನ ಕಾಂತಿಯಲ್ಲಿ ಒಂದನಸ ಕಾಣುವ ರಾಣಿ. ಪ್ರಾಣೇಶ್ವರ, ಉತ್ತರ. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ನಾನು ನಿಮಗೆ ಸಹಾಯಕರಾಗುವೆನು. ಶ್ರೇಯಸಿ, ಆ ದಿನ ನನ್ನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಬಣ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ವಿಲ್ಲನ್ನು ತಂದಂತಿದೆ. ಇದನ್ನೊಮ್ಮೆ ನಿಮಗೆ ತೆಗೆದಿಸಿ ನೋಡಲಿ. ಉತ್ತರ.
ಜನೇತ್ರನು ನಾ ಕೋಪವೇ ಆನಂದವ ನೀಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಜನೇತ್ರನು ನಾ ಕೋಪವೇ ಆನಂದವ ನೀಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಸಿರಿಯೇ ಕೋಮಲ ಬಾಲೆ ಸಂಗ್ರಾಮಗೆ ತಗೆ ನೀವು ಹೋಗುವೆ ಸಾಕು ಸಾಕು ಪ್ರಾಣೇಶ್ವರ. ಕಾರುಣ್ಯ ಸಿರಿಯೇ ಕೋಮಲ ಬಾಲೆ ಸಂಗ್ರಾಮಗೆ ತಗೆ ನೀವು ಹೋಗುವೆ ನೀರೇ ಜನೇತ್ರನು ನ ಗೋಪವೇ ಆನಂದವ ನೀಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಪ್ರಾಣೇಶ್ವರ ನಾರಿಯ ಕೋಪ ತಾಳನಿ ರೂಪ ಸಂಗ್ರಾಮದೊಡೆನ ಚಾತುರ್ಯ ತೋರಿ ಸಂಗ್ರಾಮದೊಡೆನ ಚಾತುರ್ಯ ತೋರಿ ವೀರಸತಿ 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 ಎಂದೀಗ ನಾನ್ ತೋರುವೆ ಸಾಕಿವೆ ನೋದಾತರೋ ಜನನ ನಾ ಬಲ್ಲೆ ನೈನಿನ್ನ ಪ್ರೇಮಾಚನ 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 ಬಾಮಿನಿ ಕೋಪ ಸಖಿ ವಿರೂಪ ಬಾಮಿನಿ ಕೋಪ ಸಖಿ ವಿರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ನೀನೆ ಕಾರುಣ್ಯ ಸಂಪನ್ನ ಲಾವಣ್ಯ ನೀನೆ ವೀರಸಖಿ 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 ಎಂದಿಯ ನೀ ಶೋಭಿತೆ ನೀರೇ ಜನೇತ್ರನು ನ ಗೋಪವೇ ಆನಂದವ ನೀಡೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಉತ್ತರ ಪ್ರಾಣೇಶ್ವರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವದಲ್ಲ. ಆಹಾ ಅನಂಗರಾಜಲಕ್ಷ್ಮಿ ನಿನ್ನ ಸಖಿಯರು ತಿರುತಿ ತಂದ ಹೂಗಳನ್ನು ಎದೇರಿಸು ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು ಮನ್ಮನ ಶೈನಿ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಅಬ್ಬಬ್ಬಾ ಅಬ್ಬಬ್ಬಾ ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಉತ್ತರ ಪ್ಯಾ. ಘೋರ ಯುದ್ಧವು ಬಂದದಿರುವುದು ಈಗಲೂ ನೀನು ನಗುತ್ತಿರುವೆಯಾ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು? ಯುದ್ಧವನ್ನು ನಿರ್ಮಿಸಿದ ವಿಧಿಯೇ ಬೇರೆ, ಗಾನಪ್ರಿಯೆ ಆಸೆಮಯಿಯಾದ ಈ ಉತ್ತರೆಯನ್ನು ನಿರ್ಮಿಸಿದ ವಿಧಿಯೇ ಬೇರೆ, ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಉತ್ತರ ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮಯ್ಯಾದ ಗಾನಶೀಲದ ಉತ್ತರೆಯನ್ನು ನೀನಿದುವರೆಗೂ ನೋಡಿರುವೆ. ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀನೀಗ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ನಾನು ನೋಡುತ್ತಿರುವುದು ಏನೆಂದು ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶರೀರದ ಮಾಧುರ್ಯ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಆಹಾ, ಇಂತಹ ಈ ಸಂಸಾರ ದುಃಖದಲ್ಲಿ ನೀನು ರಾಧೇ ರತ್ನಳು. ನೀನು ಕ್ಷತ್ರಿಯ ರತ್ನ ಪ್ರಭು. ಯುದ್ಧವು ನೀನು ಕೀರ್ತಿ, ಗೌರವ, ಸಂಪತ್ತು. ಹಾಗಾದರೆ ಆ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತನ್ನ ಹೃದಯದ ದುಃಖಾವೇಗಗಳನ್ನು ಅಡಗಿಸಿಕೊಂಡು ಪತಿಪುತ್ರರನ್ನು ಬೀಳ್ಕೊಂಡು ಸದಾ ಸಾಹಸಮುಖಿಯಾಗಿರುವರು. ಅವರಿಗೆ ಯಾವ ಗೌರವವಿಲ್ಲ. ಉತ್ತರ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಪತಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಎಂತ ಸೌಂದರ್ಯ ನೋಡಿ, ಎಂತ ಚಾತುರ್ಯ ನಡೆ, ಎಂತ ಗಾಂಭೀರ್ಯ, ಎಂತ ಸೌಂದರ್ಯ. ಸ್ವಾಮಿ, ಉತ್ತರ ಚಂದ್ರನ ನಾಚಿಸುವ ಅಲ್ಲಲ್ಲ ನನ್ನ ಮನ ಮಂದಿರ
ಅನುರಾಗದನ ವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಅನುರಾಗದನ ವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲ್ಲಿ ಬೆಳಕಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲ್ಲಿ ಬೆಳಕಾಗಿ ಬಂದೆಯ ಬಾಳಿನ ಸತಿಯಾಗಿ ಬಂದೆಯ ಬಾಳಿನ ಸತಿಯಾಗಿ ಎಂತ ಸೌಂದರ್ಯ ನುಡಿ ಎಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ದಪ್ಪ ಮಗ ಮಮ ಗಮ ಮಮ ಗಮ ಸರಿ ನಿಸ ದಪ್ಪ ಮಗ ಮಮ ಗಮ ಸರಿ ನಿಸ ಮಮ ಗಮ ಕಿನ್ನರ ಲೋಕದ ಚಂದಿರನೇ ನಿನ್ನ ಕಣ್ಸನ್ನೆಗೆ ಮಣಿದಿಹೆನೋ ಕಿನ್ನರ ಲೋಕದ ಚಂದಿರನೇ ನಿನ್ನ ಕಣ್ಸನ್ನೆಗೆ ಮಣಿದಿಹೆನೋ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜಂದುಂಬಿಯ ಗುಂಡಲಗೈದವನೇ ಪ್ರಸಂಗದ ಕ್ರೀಡೆಯಲ್ಲಿ ಜಂದುಂಬಿಯ ಗುಂಡಲಗೈದವನೇ ದುಂಬಿಯ ಗೊಂದಲಗೈದವನೇ ಕಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಮೋದಮಯ ಉತ್ತರ ಪ್ರಾಣೇಶ್ವರ ಸಂತೋಷದಿತ್ತಳಾಗಿ ನನ್ನನ್ನು ಕಳಿಸಿಕೊಡ್ಬೇಕ ನನಗೋಸ್ಕರ ಸ್ವಲ್ಪ ಉದುಕಿಸುವುದಿಲ್ಲವೇ ದುಃಖಿಸುವುದಿಲ್ಲ ಸ್ವಾಮಿ ಮನಸ್ಸಿನಲ್ಲಿ ಎಲ್ಲ ದುಃಖವನ್ನು ಮುಚ್ಚಿಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗಿ ನೆನೆಸಿಕೊಳ್ಳಬಲ್ಲಲೆ ಸ್ವಾಮಿ ಉತ್ತರ ಪ್ರಾಣೇಶ್ವರ ನೀನು ಹಾಕಿದ ಈ ವಿಜಯಮಾಲ್ಯದಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು ನನಗಿನ್ನು ಅಪಜಯವಿಲ್ಲ ಬನ್ನಿ ಸ್ವಾಮಿ. ಭೂಮಿಯ ಪರಿಯ ವಿಜಯ ವಿಜಯ ಯಾವದೊಳಿಸಿ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿಪರ ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕೃಪಾಳು ಭಯಂಕರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಹುಪದಾದಿ ಪರಿರುತ ಮಹಾರಥಿಕ ಬಹುಪದಾದಿ ಪರಿರುತ ಮಹಾಕ್ರಾಂತಿ ಬಡ ಸಮಕ್ರಾಂತ ವಿಜಯ ತವ ಧ್ವನಿಸಿ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ ಅಹಿತ ನಿವ ವಹಿತ ಕುರುಗ ಗಜ ಸಹಿತ ಮೆರವ ವಿಭವ ಮುಗಿತ ಅಹಿತ
ನಿವಹಿತ ತುರುಗ ಗಜ ಸಹಿತ ನರವ ವಿಭವ ಮುಗಿತ ತುಷಿನ ರೋಚ ಕುಲ ಮಹಾತ್ ನಿಖಿಲ ತುಷಿನ ರೋಚ ಕುಲ ಮಹಾತ್ ನಿಖಿಲ ರೂಪ ಭರಿತ ಗುರು ವಿಷಯ ಪರಿಗ್ರಹಿತ ರೂಪ ಭರಿತ ಗುರು ವಿಷಯ ಪರಿಗ್ರಹಿತ ವಿಜಯ ಜಗದಲ್ಲಿ ಜೈ ನರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ಮಹಾಘೋರ ತರ ದೊರೆತವೈ ಸಮರವೋ ಯದುವರ ಮಹಾಘೋರ ತರ ದೊರೆತವೈ ಸಮರವೋ ಯದುವರ ಮಹಾಪಾಪವಿದು ವಧಿಸೆ ನರರ ಮಹಾಪಾಪವಿದು ವಧಿಸೆ ನರರ ಮಹಾಪಾಪವಿದು ದೊರೆತವೈ ಸಮರವೋ ಯದುವರ ಪರಮಾತ್ಮ ಅರ್ಜುನ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧನಾಗಿರುವ ವೀರ ಕ್ಷತ್ರಿಯನೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಣಗಳನ್ನಾಗಿ ಪರಿಗಣಿಸಿ ಸಮಸ್ತ ಯೋಧರನ್ನು ನನಗೆ ತೋರಿಸು ಮಾಧವ. ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವರ ಚತುರಂಗ ಬಲದ ಸಮೇತವಾದ ಸೈನ್ಯವು ಉದ್ವೇರಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯ ಮಿತ್ರರೊಡನೆ ಅಶ್ವಾರೂಢನಾಗಿ ಸೇನಾರಚನೆ ರಚಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜ, ಶಕುನಿ, ಜೇದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ರಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನ ಮಕ್ಕಳೂ ಸಹ ಇರುವರು. ಇತ್ತ ನೋಡು ಪಾರ್ಥ, ದ್ರೋಣ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶ್ವ ಶೋಭಿತ ರಥದಲ್ಲಿ ಶ್ವೇತಾವಸನಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿಂದ ತುಂಬಿದ ಅವನ ಮಸ್ತಕದ ಮೇಲೆ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಅರ್ಜುನ, ಆತನ ನಿಮ್ಮ ಪೂಜ್ಯ ಪಿತಾಮಹನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ಅಭಿನಂದಿಸು ಪಾರ್ಥ. ಆಜ್ಞೆ ಮಾಧವ. ಏ ಕುರು ಪಿತಾಮಹ, ಇದೋ ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿಮಗೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ವಾಸುದೇವ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ತೋರುತ್ತಿದ್ದ ಕಾಂಡೇವ ಜಾರುತ್ತಿದ್ದ ಕೈ ಕಾಲು, ತೋರುತ್ತಿದ್ದ ಕಾಂಡೇವ ಜಾರುತ್ತಿದ್ದ ಕೈ ಕಾಲು, ತೋರುತ್ತಿದ್ದ ಕಾಂಡೇವ ಜಾರುತ್ತಿದ್ದ ಕೈ ಕಾಲು. ಪರಮಾತ್ಮ, ತೋರುತ್ತಿದ್ದ ಕಾಂಡೇವ ಜಾರುತ್ತಿದ್ದ ಕೈ ಕಾಲು, ತೋರುತ್ತಿದ್ದ ಕಾಂಡೇವ ಜಾರುತ್ತಿದ್ದ ಕೈ ಕಾಲು. ಮತೀನ ನಾನಾಗೆ ಪಥವ ತೋರಿಸೋ ದೇವ, ಮತಿಹೀನ ನಾನಾಗೆ ಪಥ
ಭೋಗವ ತೋರಿಸೋ ದೇವ ಸಮರದಿ ಸೆಣಸಾಡನ ಕೃಷ್ಣ ಸಮರದಿ ಸೆಣಸಾಡನ ಕೃಷ್ಣ ಸಮರದಿ ಸೆಣಸಾಡನ ಗುರು ಬಾಂಧವರ ಚಿರಚೇತಿಸನ ಪರಮಾತ್ಮ ಗುರು ಬಾಂಧವರ ಚಿರಚೇತಿಸನ ಗುರು ಬಾಂಧವರ ಚಿರಚೇತಿಸನ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಪರಮಾತ್ಮ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಸಮರದಿ ಸೆಣಸಾಡೆನ ಸಮರದಿ ಸೆಣಸಾಡೆನ ಮಿತ್ರ ಪರಮಾತ್ಮ ಏಕೆ ಮಿತ್ರ ಹೇಗೆ ವಿಚಲಿತರಾಗಿರುವೆ? ಇಂಥ ವಿಷಮ ಅವಸರದಲ್ಲಿ ನಿನ್ನಲ್ಲಿ ಈ ಕಶ್ಮಲಭಾವವು ಹೇಗೆ ಹುಟ್ಟಿತು? ತೆರೆದ ಸ್ವರ್ಗದ ಬಾಗಿಲು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಅನಾರ್ಯ ನಾಗರಿಕನಂತೆ ವರ್ತಿಸಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಯುದ್ಧಕ್ಕೆ ಸಿದ್ಧರಾಗು ಪಾರ್ಥ. ಪರಮಾತ್ಮ ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ವಿದ್ಯೆ ಶಿಕ್ಷಣ ಕಲಿಸಿಕೊಟ್ಟ ಗುರು. ಪೂಜ್ಯಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಭಿಕ್ಷಾವೃತ್ತಿಯೇ ಸಹಿಷ್ಕರವು. ಬಂದು ಬಾಧವರಿದ ರಕ್ತದಿಂದ ತೊಯ್ದ ಈ ರಾಜ್ಯಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಪಕ್ಕೊಳಗಾಗಿ ಶಾಶ್ವತವಾದ ರಾಜ್ಯವನ್ನು ಅನುಭವಿಸು ನನಗೆ ಇಚ್ಛೆ ಇಲ್ಲ ಮಾಧವ. ಅರ್ಜುನ ಪರಮಾತ್ಮ ಯಾರು ಯಾರನ್ನು ಓದಿಸುವುದು? ಅಳಿವಿಲ್ಲದ ಬೇಡ ಮಾಧವ ಬೇಡಿಕೋ ಬೆದೇವ ಬೇಡ ಮಾಧವ ನುಡಿಯಲ್ಲಿ ನಾನು ಕೆಡ ಬಯಸಲಾರೆ. ಪರಮಾತ್ಮ ರೂಢಿಯಲ್ಲಿ ನಾನು ಕೆಡ ಬಯಸಲಾರೆ. ಬೇಡ ಮಾಧವ ಬೇಡಿಕೋ ದೇವ ಬೇಡ ಮಾಧವ. ನೋಡು ನೋಡು ಪಾರ್ಥ ಹೇಳಿತನವಿದೆ ಗೆಲುವು. ನೋಡು ನೋಡು ಪಾರ್ಥ ನೋಡು ಪಾರ್ಥ ಹೇಳಿತನವಿದೆ ಗೆಲುವು. ನೋಡು ನೋಡು ಪಾರ್ಥ ಚರವ ಉಡು ಬೇಗ ಪಾರ್ಥ. ಪರಮಾತ್ಮ ಗಾಢದಿಂದ ಚರವ ಉಡು ಬೇಗ ಪಾರ್ಥ. ನೋಡು ಪಾರ್ಥ ಹೇಳಿದ ನೋವಿದೆ ಗೆಲುವಿಗೆ. ನೋಡು ನೋಡು ಪಾರ್ಥ ಕರದಿ ಕಾಂಡಿ ವಾವ ಧರಿಸಲಾರೆ ದೇವ. ಕರದಿ ಕಾಂಡಿ ವಾವ ಧರಿಸಲಾರೆ ದೇವ. ಮರಳು ಮಾತಿನ್ನೇಕೆ ಮರಳು ಮಾತಿನ್ನೇಕೆ ಮರಳು ಮಾತಿನ್ನೇಕೆ ಮರಳು ಮಾತಿನ್ನೇಕೆ ಮರಳು ಮಾತಿನ್ನೇಕೆ ಮರಳು ಮಾತಿನ್ನೇಕೆ ಕರವ ಮೋಗಿವೆ ದೇವ ಬೇಡ ಮಾಧವ ಬೇಡಿಕೋ ದೇವ ಬೇಡ ಮಾಧವ. ದುಶ್ಯಾಸಿ
ರಕ್ಷಣೆಯೇ ಸೃಷ್ಟಿಕರ್ತ ನಾನು ನಿಷ್ಠೆಯುಗ ಮೋದ ನಿಷ್ಠೆಯುಗ ಮೋದ ನಿಷ್ಠೆಯುಗ ಮೋದ ನಿಷ್ಠೆಯುಗ ಮೋದ ನಿಷ್ಠೆಯುಗ ಮೋದ ನವಿದೆಗೆ ನೋಡು ಪಾರ್ಥ ಬೇಡಿತನವಿದೆ ನೋಡು ಪಾರ್ಥ ಗುರುವೋ ಬಾಂಧವಾರ ಶಿರವ ಕಡಿಯಲಾರೆ ಗುರುವೋ ಬಾಂಧವಾರ ಶಿರವ ಕಡಿಯಲಾರೆ ನರಕವಾಗಿಯಾಗಿ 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 ಪರಮಾತ್ಮ ಪಾರ್ಥ ನರಕವಾಗಿಯಾಗಿ ನರಕವಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೋ ದೇವ ಬೇಡ ಮಾಧವ ಆದಿಯಲ್ಲಿ ಅಂತ್ಯ ಮೊದಲಿಂದ ಕಾರ್ಯ ಪರಮಾತ್ಮ ಆದಿಯಲ್ಲಿ ಅಂತ್ಯ ಮೊದಲಿಂದ ಕಾರ್ಯ ಮೊದಲಿಂದ ಶರವ ಪರಮಾತ್ಮ ಮೊದಲಿಂದ ಶರವ ಹುಡುಬೇಗ ನೋಡು ಪಾರ್ಥ ಏಡುತ್ತನವಿದೆ ನೋಡು ಪಾರ್ಥ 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 ಪರಮಾತ್ಮ ಯಾರು ಯಾರನ್ನು ಒದಿಸುವುದು ಅಳಿವಿಲ್ಲದ ಆತ್ಮವನ್ನು ಒದಗಿಸುವುದು ಅಸಂಭವ ಮಾನವನು ಹರಿದು ಹೋದ ಬಟ್ಟೆಯನ್ನು ಬಿಸಿದು ಹೊಸ ಬಟ್ಟೆಯನ್ನು ಧರಿಸಿದಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ಆತ್ಮವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಹಂತಗಳು ಮೊದಲೇ ಪ್ರಾಪ್ತವಾಗಿರುವುದು. ಪಂಡಿತನಾದವನು ಅದರ ಸಲುವಾಗಿ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು, ನೀನು ಇನ್ನು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆವು. ಜನ್ಮ ಮೃತ್ಯುಗಳು ಅನಂತ ಬೆಳೆದ ಆತ್ಮದ ಅವಸಾನಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ಪ್ರಾಪ್ತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದಕ್ಕೆ ಚಿಂತಿಸಿ ಫಲವೇನು? ಮೂಢನಂತೆ ಚಿಂತಿಸಬೇಡ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಶ್ಯ ಶೈತ್ಯಾದಿಂಗಿಂದ ಸರ್ವಾಂಗಗಳು ನಿಶ್ಚಯವಾಗುವು. ನಾನು ಏಡಿಯಲ್ಲ ಪರಮಾತ್ಮ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ ಪರಮಾತ್ಮ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಮಧರ್ಮ ಅವಲಂಬನೆಯು ಅನರ್ಥಕಾರಿ. ನೆನಪಿಡು ಅರ್ಜುನ, ಇದು ಧರ್ಮ ಯುದ್ಧ. ನೀನು ಈ ಯುದ್ಧದಲ್ಲಿ ನಿರತನಾದರೆ ನಿನ್ನನ್ನು ಶತ್ರುಗಳು ಹೇಳಿ ಎಂದು ಅಳಿಯುವರು, ಮಿತ್ರರು ನಿನ್ನನ್ನು ಅಳಕಿಸುವರು. ಆದ್ದರಿಂದ ಈ ಮನೋವಿಕಾರವನ್ನು ತ್ಯಜಿಸಿ ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡಬಾರ್ದ. ಕೌರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವರ ನಿಂದನೆಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಈ ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಪಾರ್ಥ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿನ್ನ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವೂ ಅವನ ಅಧೀನವಲ್ಲ. ಅನಾಸಕ್ತನಾಗಿ ಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡಬಾರ್ತ. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ನೀನು ಯಾರು ಕರ್ಮಯೋಗಿ? ಇಹಲೋಕದಲ್ಲಿ ನಿನ್ನ ಕರ್ಮದ ನಿರ್ದಿಷ್ಟ ಫಲವೇನು? ಅದನ್ನು ಕರುಣಿಸುವ ಮಹಾಮಹಿಮ. ಅರ್ಜುನ, ಪರಮಾತ್ಮ, ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವೆವು, ಮುಂದೆಯೂ ಮಾಡಿರುವೆವು. ಅದರ ನೆನಪು ನನಗಿರುವುದು.
ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳ ಒಡೆಯನು. ಯಾವಾಗ ಧರ್ಮವು ಪತನವಾಗುವುದು, ಅಧರ್ಮವು ಉತ್ಥಾನವಾಗುವುದು, ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ನನ್ನ ದುಷ್ಟನ ನಾಶ, ಧರ್ಮ ಸಂಸ್ಥಾಪನೆ, ಇವೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಪಾರ್ಥ, ನಾನು ಮಾಯಾರೂಪಿ, ದರಿದ್ರೆ ಎನಿಸಿ ಈ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಜಲರೂಪದಲ್ಲಿ ಪ್ರಾಣಿಗಳಿಗೆ ಶಕ್ತಿಯನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವಂತೆ ಚಲಿಸಿ ಆಕಾಶವೆನಿಸಿ ಈ ವಿಶ್ವ ಜಗತ್ತನ್ನು ನನ್ನ ಉದರದಲ್ಲಿ ಅಪೋಷಣೆ ಮಾಡಿಕೊಳ್ಳುವೆನು. ಮನೋಬದ್ಧ ಅಹಂಕಾರ ಎಂಬ ತ್ರಿಗುಣಾತ್ಮಕ ರೂಪದಲ್ಲಿ ಮಾನವನ ಪ್ರಸ್ತುತ ಪ್ರಜ್ಞೆಯನ್ನು ಜಾಗೃತಗೊಳಿಸುವೆನು. ಆತ್ಮವಿಕಾಸದ ರಕ್ತ ಪ್ರಳಯದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭಾವ ಪ್ರಳಯಗಳಿಗೆ ನಾನೇ ಆದಿಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ಮಿ ಆದ ನನ್ನನ್ನು ಪರಾರ ವಸ್ತುವು ನಾನು. ದಾನದಲ್ಲಿ ಮಣಿಸುವ ಮೋಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯು ನನ್ನದು. ಪಂಚಭೂತಗಳ ಒಡೆಯನೂ ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವಾಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರ ಒಂದಲ್ಪ ಅಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿಗಳು ಪ್ರಾರಂಭವಾಗುವುದು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ಮೋಹವೆಲ್ಲವೂ ನೀಗಿ ಅಂಧಕಾರವು ಅರಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡುತ್ತಂದೆ. ತಥಾಸ್ತು ಪಾರ್ಥ, ನನ್ನ ಸೌಮ್ಯ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಳ ಸ್ವರೂಪನು ನಾನು. ಕುರುಕ್ಷೇತ್ರ ಸಮ್ಮಿಳಿತರ ಸಮಸ್ತ ಯೋಧರನ್ನು ಒಂದೇ ಸಾರಿ ನನ್ನ ಉದರದಲ್ಲಿ ಅಪೋಷಣ ಮಾಡುವೆನು. ನೀನು ನಿಮಿಷ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ. ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು ಪಾರ್ಥ. ಎಂತಹ ಭಯಾನಕವಾದ ರೂಪವಿದು! ಮನವು ಚಂಚಲಿಪ ಕಾರ್ಗತಲೆಯಾಗೆ ಬೆಳಕು ನೀನಾಗೆ ಸ್ಥಿರ ಚಿತ್ತವಾಯ್ತೋ ದೇವಾ. ಕೆಂಕರನ ಪೊರೆಯ ಕರುಣಾ ಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ ಶರಣೋ ಶರಣೋ ಶರಣರ ಪೊರೆಯ ದೀನನ ನಿಧಿಯೇ ಶರಣರ ಪೊರೆಯ ದೀನನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋನೆ ರಾಧಾರಮಣ ಮುಕ್ತಿಯ ಕರುಣಿಸೋನೆ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ
ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣದೆ. ಜೋಡಿಸಿ ಕರಗಳ ಬೇಡುವೆ ಚರಣದೆ. ಮಾಡು ಕೃಪೆಯನ್ನು ಪಾಮರನಳು, ಮಾಡು ಕೃಪೆಯನ್ನು ಪಾಮರನಳು. ಭೀಕರ ರೂಪವ ಬೇಗೆಯ ಸಹಿವೆ, ಭೀಕರ ರೂಪದ ಬೇಗೆಯ ಸಹಿವೆ. ಶರಣರ ಪೊರೆಯೋ ದೀನನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನೆ ರಾಧಾರಮಣ, ಮುಕ್ತಿಯ ಕರುಣಿಸುನೆ ಕರುಣಿಸುನೆ ಕರುಣಿಸುನೆ. ಪರಮಾತ್ಮ, ಎಂತಹ ಭಯಾನಕವಾದ ರೂಪವಿದು. ಮಾನವನ ಚಕ್ಷುಗಳಿಂದ ನೋಡಲಾರೆನೂ ಪ್ರಭು, ನೋಡಲಾರೆ. ಕೈಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ಕಂಪಿಸುತ್ತಿರುವುದು, ವಾತ್ಸಲ್ಯ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನು ಎಬ್ಬಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲಚಿಂತ ರಂಜಕವಾದ ನಿನ್ನ ಸೌಮ್ಯ ಸ್ವರೂಪವನ್ನು ಧಾರಣ ಮಾಡು. ಭಯವನ್ನು ಬಿಡು ಪ್ರಾಣಸಕ, ನನ್ನ ಗದಾಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರ ಮಧ್ಯದಲ್ಲಿ ಜಲರಾಶಿಯಂತೆ ನಿನ್ನ ಮನವು ನಿಶ್ಚಲವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರದರ್ಶನವಾಗದಂತೆ ನೋಡಿಕೊಂಡು ಕುರುಕ್ಷೇತ್ರದ ದಡವನ್ನು ಮುಟ್ಟಿಸಲು ನಾನು ಕಂಗಣಬದ್ಧವಾಗಿ ನಿಂತಿರುವೆನು. ತೆಗೆದುಕೋ ಗಾಂಡೀವವನ್ನು, ಊಡು ಶರವನ್ನು, ಮೊಳಗಿಸು ರಣಬೇರಿಯನ್ನು. ಹಾಗಲಿ ಪರಮಾತ್ಮ. ಹತ್ತನೋಡು ಪಾರ್ಥ, ಭೀಷ್ಮನಾಥನಾಗಿ ಉರುಳುತ್ತಿರುವರು. ವೀರ ಶಿಖಾಮಣಿಗೆ ಅಂಬನ್ನು ರಚಿಸು. ಆ ವೀರ ಜೇದ್ರತನ ದೇಹವು ಭೂಮಿಗೆ ಉರುಳದಂತೆ. ಹಾಗಲಿ ಪರಮಾತ್ಮ. ಬಾಣ ಬಿಡು, ಬಾಣ ಬಿಡು. ದಯದಿಂದ ನನ್ನ ದೈವವು ಲಭಿಸಿತು, ಜಯವು ಲಭಿಸಿತು. ನಮ್ಮೆಲ್ಲರನ್ನು ನಮ್ಮವರೆಲ್ಲರಿಗೂ ಮಂಗಳವನ್ನು ಉಂಟು ಮಾಡಿದಂಥ ಪರಮಾತ್ಮನಿಗೆ ನಮಿಸಿ ಮಂಗಳವನ್ನು ಮಾಡೋಣ. ಜಯ ಜಯ ಮಂಗಳ ಹರಿ ಪರಮಾತ್ಮಗೆ, ಜಯಕರ ಶುಭಕರ ಶ್ರೀಶಾಮೇಶಗೆ. ಜಯ ಜಯ ಮಂಗಳ ಹರಿ ಪರಮಾತ್ಮಗೆ, ಜಯಕರ ಶುಭಕರ ಶ್ರೀಶಾಮೇಶಗೆ. ನಂದ ಗೋಕುಲ ನಂದ ಕುಮಾರಗೆ, ನಂದ ಗೋಕುಲ ನಂದ ಕುಮಾರಗೆ. ಇಂದಿರವರ ಶಶಿ ಗೋವಿಂದನಿಗೆ, ಇಂದಿರವರ ಶಶಿ ಗೋವಿಂದನಿಗೆ. ಸುಂದರ ಶುಭಕರ
ಶ್ಯಾಮ ಸುಶೀಲ ಶಾರದಯ ಕರ ಸಾಗರ ಶಯಗೆ ಶಾರದಯ ಕರ ಸಾಗರ ಶಯಗೆ ಸುಂದರ ಶುಭಕರ ರಾಧಾ ರಮಣಗೆ ಸುಂದರ ಶುಭಕರ ರಾಧಾ ರಮಣಗೆ ಜಯ ಜಯ ಮಂಗಲ ಹರಿ ಪರಮಾತ್ಮ ಜಯ ಕರ ಶುಭಕರ ಶ್ರೀ ಶಾಮೇಶ್ವರೇ ಶ್ರೀಮಂತ್ರಮಾರಮಣ ಗೋವಿಂದ ಶ್ರೀಮಂತ್ರಮಾರಮಣ ಗೋವಿಂದ ಶ್ರೀಮಂತ್ರಮಣ ಗೋವಿಂದ ಶ್ರೀಕೃಷ್ಣ ಪರಮಾತ್ಮ ಕಿ ಶ್ರೀಕೃಷ್ಣ ಪರಮಾತ್ಮ ಕಿ ಶ್ರೀಕೃಷ್ಣ ಪರಮಾತ್ಮ ಕಿ ಶ್ರೀ ಬಸವೇಶ್ವರ ಕೃಪಾ ಪೋಷಕ ನಾಟಕ ಮಂಡಳಿ ಕಿ ಶ್ರೀ ಬಸವೇಶ್ವರ ಕೃಪಾ ಪೋಷಕ ನಾಟಕ ಮಂಡಳಿ ಕಿ ಶ್ರೀ ಬಸವೇಶ್ವರ ಕೃಪಾ ಪೋಷಕ ನಾಟಕ ಮಂಡಳಿ ಕಿ ಏನು ಬರಲಿ